नमस्कार। आज मैं आपके सामने नवी कक्षा के पार्ट आठ भीम और राक्षस पार्ट के वीडियो के लिए सभी को स्वागत करती हूँ। तो पहले पिछले क्लास में क्या हो गया था, इस पार्ट के एक विष्णु प्रवाह के परिचय और शब्दार्थ और क्या हो गया था, आशय भी हो गया था और पात्र परिचय भी हो गया था बच्चों, ठीक है ना। पात्र परिचय में क्या आते हैं, यहाँ पर एक ब्राह्मण आता है, वह ब्राह्मण क्या है, घर का एक मालिक है और ब्राह्मणी आती है, घर की एक क्या है, यहाँ पर ब्राह्मण की पत्नी आती है कुंती, भीम की माता और नेक्स्ट भीम कुंती का पुत्र है और बकासुर राक्षस, यह बकासुर और यह भीम, समझ में आ रहा है ना बच्चों। तो यहाँ पर देखो हम अभी पाठ की ओर बढ़ेंगे बच्चों, ठीक है। इन लोगों में कई ये तीन न्यू सेंटर है ओपन है कर दिया। अब पाठ ये तो भीम और राक्षस, भीम अमेले राक्षस पाठ और नौने पाठ एंड पर नाम ये तीन दिवस तेज कोड़ा नाम कड़े तीन ही दिवस है ना कि तो पाठ अंदर अनु करीब अच्छे सॉरी लेकिन परिचय आगे तो शब्दार्थ आगे तो आमेरे इन पर उद्देश्य आगे तो नेक्स्ट पात्र परिचय आगे तो एक नाम ये पढ़ना एली हो बोल रही या वन मुंदे के सगुना पहला दोष मुदले नहीं है दोष की नाम ये पढ़ना एली सगुना कड़े नो रही ना ये पढ़ना वो दोते में नहीं मार बको अंदर पाठ तक के पोड़ रही ना वो दोते का नो रही आमेरे ये दोते का लक्ष्य पोड़ रही। ओके देखो मंच पर एक मकान के आंगन का दृश्य, मंच पर एक मकान के एक आंगन का दृश्य, यह पहला दृश्य है बच्चों। गरीब ब्राह्मण का घर है, सभी रो रहे हैं, बच्चों को उदासी है, पर्दा उठने पर लोग रोते रोते बात कर रहे हैं बच्चों। क्या है यहाँ पर एक मंच है, यह मंच पर क्या है एक मकान का दृश्य यहाँ पर है। तो गरीब एक ब्राह्मण क्या है यहाँ पर घर का एक मालिक है, गरीब ब्राह्मण का घर दिखाई दे रहा है और यहाँ पर सभी उस घर में रो रहे हैं, चारों ओर उदासी है और पर्दा उठ जाता है, उठने पर लोग रोते रोते क्या कर रहे हैं, यहाँ पर बात कर रहे हैं। ब्राह्मणी कहती है, क्या कहती है, रोकर मैं कहती हूँ तुम मुझे जाने दो, बच्चे तो अब बड़े हो गए हैं, उन्हें संभालने में कोई कठिनाई नहीं होगी। ब्राह्मण कहता है नहीं, तू कैसे जा सकती है, तू चली गई तो घर में क्या रहेगा, बच्चे अभी इतने बड़े कहाँ हैं, फिर बेटी का विवाह भी करना है, नहीं मैं ही जाऊंगा। यहाँ पर क्या हो रहा है, मंच के ऊपर एक अंक क्या है यहाँ पर, छोटा सा एक नाटक यहाँ पर एक ही अंक में क्या है यहाँ पर हो रहा है। तो क्या है यहाँ पर एक मंच पर एक ब्राह्मण का घर है, ब्राह्मण के घर में क्या है, सभी लोग रो रहे हैं, यह सभी तरफ उदासी है, दुखी छा गई है। तो पर्दा उठने पर सभी रोते बात कर रहे हैं, उसी समय में ब्राह्मणी कहती है मैं कहती हूँ तुम मुझे जाने दो। तो बच्चे अब क्या हो गए हैं, यहाँ पर बड़े हो गए हैं, वो खुद संभाल सकते हैं, खुद करके रक्षण कर सकते हैं, इसीलिए तुमको कोई भी कठिनाई नहीं होती है इसीलिए मैं जाती हूँ, ऐसे यहाँ पर ब्राह्मणी ब्राह्मण से कह रही है। तो उस बात के लिए ब्राह्मण कह रहा है नहीं, तू कैसे जा सकती हो यहाँ पर, तू चले गई तो यहाँ पर घर में क्या रहेगा, तू चली गई तो घर में क्या रहेगा। तो बच्चे अभी इतने बड़े कहाँ हुए हैं, फिर बेटी का एक विवाह करना है, इसीलिए यहाँ पर नहीं मैं ही जाऊंगा, ऐसे यहाँ पर ब्राह्मण क्या कर रहा है, ब्राह्मणी को बोल रहा है। ನೋಡ್ರಿ ಮಕ್ಕಳೇ, ಇಲ್ಲಿ ಏನ್ ಪಾತ್ರ, ಒಂದು ಮೊದಲನೆಯ ದೃಶ್ಯದಲ್ಲಿ ಏನ್ ಮಂಚ ಅಂದ್ರೆ ಏನ್ ಸ್ಟೇಜ್, ಆ ಸ್ಟೇಜ್ ಮೇಲೆ ಏನ್ ಪಾತ್ರ, ಒಂದು ಬ್ರಾಹ್ಮಣನ ಒಂದು ಮನೆ, ಆ ಮನೆಯಲ್ಲಿ ಏನ್ ಪಾತ್ರ, ಎಲ್ಲರೂ ಏನ್ ಪಾತ್ರ, ಒಂದು ಅಳುತ್ತ ನಾಲ್ಕು ಅಳುತ್ತ ಅದಾರಿ ಬ್ರಾಹ್ಮಣ ಕಗರ್, ಒಂದೇನ್ ಪಾತ್ರ ಗರಿಬ್ ಬ್ರಾಹ್ಮಣ ಕಗರ್ ಅಂದ್ರೆ ಏನ್ ಹೇಳಿ, ಒಂದು ಬಡವ ಬ್ರಾಹ್ಮಣನ ಒಂದು ಮನೆ, ಆ ಬ್ರಾಹ್ಮಣ ಏನ್ ಪಾತ್ರ ಆ ಮನೆಯ ಒಂದು ಮಾಲೀಕ, ಆಮೇಲೆ ಬ್ರಾಹ್ಮಣ ಹೆಂಡತಿ,
ಆಮೇಲೆ ಏನಪ್ಪ ಮಕ್ಕಳು ಅದರ ಆ ಒಂದು ಬ್ರಾಹ್ಮಣ ಒಂದು ಕಡೆ ಏನಪ್ಪ ಮಂಚದಲ್ಲಿ ಸ್ಟೇಜ್ ಮೇಲೆ ಏನಪ್ಪ ಅಂದ್ರೆ ಇಲ್ಲಿ ಒಂದು ಬ್ರಾಹ್ಮಣನ ಮನೆ ಇರ್ತದೆ. ಆ ಬ್ರಾಹ್ಮಣನ ಮನೆಯಲ್ಲಿ ಏನಪ್ಪ ಅಂದ್ರೆ ಎಲ್ಲರೂ ಅಳಲಿಕತ್ತರ ನಾಲ್ಕು ಕಡೆ ಉದಾಸಿ ನಾಲ್ಕು ಕಡೆ ಏನಪ್ಪ ಅಂದ್ರೆ ಇಲ್ಲಿ ಒಂದು ದುಃಖ ಭರಿತವಾದಂತಹ ಒಂದು ವಾತಾವರಣ ಒಂದು ಭರಿತವಾದಂತಹ ಒಂದು ವಾತಾವರಣ ಒಂದು ಅದರಿ. ಆಮೇಲೆ ಅದೇ ಸಮಯಕ್ಕ ಒಂದು ಏನಪ್ಪ ಅಂದ್ರೆ ಪರದೆ ಏನಪ್ಪ ಎಳೆಯಲಾಗ್ತದ ಮೇಲೆ ಎಳೆಯಲಾಗ್ತದೆ. ಆವಾಗ ನಾಟಕ ಚಾಲು ರೀ. ಅವಾಗ ಏನಪ್ಪ ಅಂದ್ರೆ ಇಲ್ಲಿ ನಾಟಕ ಚಾಲು ಆಗ್ತದೆ. ಎಲ್ಲರೂ ಪರದೆ ಏಳಿದ ಮೇಲೆ ಎಲ್ಲರೂ ಅಳಕೋತ ಮಾತಾಡ್ಲಿಕ್ಕೆ ಎಲ್ಲರೂ ಆ ಒಂದು ಅಳುತ್ತ ಏನಪ್ಪ ಅಂದ್ರೆ ಇಲ್ಲಿ ಮಾತಾಡ್ಲಿಕ್ಕಿದ್ದಾರ. ಅವಾಗ ಯಾಕೆ ಅಳಕತ್ತಾರ ಎಂತ ಅಳಕತ್ತಾರ ಅದು ಏನಪ್ಪ ಅಂದ್ರೆ ಇಲ್ಲಿ ಮುಂದೆ ನಾವು ನೋಡೋದು ಮುಂದೆ ನೋಡೋಣ. ಅದಕ್ಕೆ ಈ ಯಾಕೆ ಅಳಕತ್ತಾರ ಅಂತೇಳಿ ಬ್ರಾಹ್ಮಣಿ ಹೇಳ್ತಾಳ್ರಿ ಅಳಕೋತ ಹೇಳ್ತಾಳ. ಏನ್ ಹೇಳ್ತಾಳಪ್ಪ ಅಂದ್ರೆ ನಾ ಹೇಳ್ತೀನಿ ನನಗೆ ನೀನು ಹೋಗ್ಲಿಕ್ಕೆ ಬಿಡು ನನಗೆ ನೀನು ಹೋಗ್ಲಿಕ್ಕೆ ಬಿಡು ಏನಪ್ಪ ಅಂದ್ರೆ ಈಗಂತೂ ಏನಪ್ಪ ಒಂದು ಮಕ್ಕಳು ದೊಡ್ಡವರಾಗ್ಯಾರ ನಿನಗೇನಪ್ಪ ಒಂದು ಮಕ್ಕಳ ಒಂದು ಏನಪ್ಪ ಅಂದ್ರೆ ಒಂದು ರಕ್ಷಣೆ ಮಾಡೋದು ಒಂದು ಏನಪ್ಪ ಅಂದ್ರೆ ಅವರಿಗೆ ಏನಪ್ಪ ಅಂದ್ರೆ ಇಲ್ಲಿ ಸಂಭಾಳಿಸೋದು ಏನಪ್ಪ ಬಹಳ ಒಂದು ಕಷ್ಟ ಆಗಂಗಿಲ್ಲ. ಅವು ದೊಡ್ಡವರಾಗ್ಯಾರ ತಾವು ತಮ್ಮನ ಏನಪ್ಪ ಅಂದ್ರೆ ಅವು ರಕ್ಷಣೆಯನ್ನು ಮಾಡ್ಕೋತಾವು. ಅದಕ್ಕೆ ನಿಮ್ಗೇನು ಬಹಳ ಕಷ್ಟ ಆಗಂಗಿಲ್ಲ ನಾನು ಹೋಗ್ತೀನಿ ನನಗ ನೀವು ಹೋಗ್ಲಿಕ್ಕೆ ಬಿಡಿ ಅಂತ ಏನಪ್ಪ ಅಂದ್ರೆ ಇಲ್ಲಿ ಬ್ರಾಹ್ಮಣಿಗೆ ಹೇಳಿ ಕದಳ್ರಿ. ನೆಕ್ಸ್ಟ್ ಆ ಮಾತನ್ನ ಕೇಳಿ ಬ್ರಾಹ್ಮಣ ಹೇಳ್ತಾನ ಇಲ್ಲ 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 ನೀ ಹೆಂಗ ಹೋಗ್ಲಿಕ್ಕೆ ಸಾಧ್ಯ ನೀ ಹೆಂಗ ಹೋಗ್ಲಿಕ್ಕೆ ಸಾಧ್ಯ. ಅದಕ್ಕೇನಪ್ಪ ನೀ ಒಂದು ಹೋದ್ರೆ ಏನಪ್ಪ ಅಂದ್ರೆ ಈ ಮನೆಯಾಗ ಏನಿರ್ತದ ಎಲ್ಲ ಒಂದು ನಿನ್ ಜೊತೆ ಏನಾಗ್ತಿತ್ತಪ್ಪ ಅಂತಂದ್ರೆ ಇಲ್ಲ ಎಲ್ಲ ಒಂದು ನಿನ್ ಜೊತೆ ಏನಪ್ಪ ಹೋಗ್ಬಿಡ್ತದ ನೀ ಇಲ್ಲ ಮನೆ ಏನಪ್ಪ ಬಹಳ ಒಂದು ಖಾಲಿ ಖಾಲಿ ಆಗ್ತೈತಿ ಇಲ್ಲ ನೀ ಹೋಗಕ್ ಸಾಧ್ಯ ಇಲ್ಲ ನೀ ಹೆಂಗ ಹೋಗ್ಲಿಕ್ಕೆ ಸಾಧ್ಯ ಅಂತ ಇಲ್ಲ ಹೇಳ್ತಾರೆ. ಈಗ ಏನಪ್ಪ ಆ ಒಂದು ಏನಪ್ಪ ಅಂದ್ರೆ ಮತ್ತೆ ಬ್ರಾಹ್ಮಣ ಹೇಳ್ತಾನ ಈಗರೇನು ಏನಪ್ಪ ಮಕ್ಕಳು ಏನ್ ದೊಡ್ಡವಾಗ್ಯಾವ ಅಷ್ಟೇ ಏನ್ ದೊಡ್ಡವಾಗ್ಯಾವ ಬಹಳ ಏನ್ ದೊಡ್ಡವಾಗಿಲ್ಲ ಮತ್ತೆ ನೀನು ಏನಪ್ಪ ಮಗಳ ಒಂದು ಏನಪ್ಪ ಮದುವೆಯನ್ನ ಮಾಡ್ಬೇಕಾಗ್ತೈತಿ ಮಾಡೋದೈತಿ ಅದಕ್ಕೆ ಇಲ್ಲ ನಾನು ಏನಪ್ಪ ಅಂದ್ರೆ ನಾನು ಹೋಗ್ತೀನಿ ಅಂತ ಎಲ್ಲಿಗೆ ಹೋಗ್ತೀನಿ ಅದು ಮುಂದೆ ಬರ್ತದೆ ಎಲ್ಲಿಗೆ ಹೋಗ್ತೀನಿ ಅದು ಮುಂದೆ ಬರ್ತದೆ ನೋಡ್ರಿ. ಹಾ ತಿಳಿಲಿಕ್ಕಂತಂದ್ರಿ ನೆಕ್ಸ್ಟ್ ಬ್ರಾಹ್ಮಣಿ ಕಹತಿ ಹೈ ಅಜ್ಜಿ ತುಮ್ ಕೈಸೆ ಜಾವೋಗಿ ತುಮ್ ಚಲೇ ಗಯೆ ತೋ ಘರ್ ಕಾ ಸಹಾರಾ ಹೀ ಚಲಾ ಜಾಯೇಗಾ ನಹೀ ಮೈ ಹೀ ಜಾವೋಗಿ ಅಜ್ಜಿ ರೀ ಅಜ್ಜಿ ಅಂದ್ರೆ ಏನ್ರಿ ಅಜ್ಜಿ ಅಂದ್ರೆ ಏನ್ರಿ ಇಲ್ಲಿ ಅಜ್ಜಿ ತುಮ್ ಕೈಸೆ ಜಾವೋಗಿ ತುಮ್ ಚಲೇ ಗಯೆ ತೋ ಯಹಾಂ ಪರ್ ಘರ್ ಕಹೇಗಾ ಸಹಾರಾ ಹೀ ಘರ್ ಕಹೇಗಾ ಕ್ಯಾ ಹೈ ಯಹಾಂ ಪರ್ ಸಹಾರಾ ಹೀ ಚಲಾ ಜಾಯೇಗಾ ಇಸಿಲಿಯೆ ಕ್ಯಾ ಹೈ ಮೈ ಹೀ ಜಾವೋಗಿ ಐಸೆ ಯಹಾಂ ಪರ್ ಬ್ರಾಹ್ಮಣಿ ಬ್ರಾಹ್ಮಣ ಕೋ ಬೋಲ್ ರಹಿ ಹೈ. ಈ ಬ್ರಾಹ್ಮಣಿ ಮತ್ತೇನ್ ಹೇಳ್ತಾಪ ಅಂದ್ರೆ ಬ್ರಾಹ್ಮಣ ಏನಪ್ಪ ಅಂದ್ರೆ ಇಲ್ಲ ಇಲ್ಲ ನೀನು ನೀ ಹೋದ ಮನೆಗೆ ಏನು ಏನಪ್ಪ ಅಂದ್ರೆ ಇಲ್ಲಿ ಏನು ಉಳಿತೈತಿ ಎಲ್ಲ ಏನಪ್ಪ ಅಂದ್ರೆ ನಿಮ್ಮ ಜೊತೆ ಹೋಗ್ಬಿಡ್ತದ ಎಲ್ಲ ಖುಷಿ ಸಂತೋಷ ಆನಂದ ಉಲ್ಲಾಸ ಎಲ್ಲ ಏನಪ್ಪ ಅಂದ್ರೆ ಇಲ್ಲಿ ಒಂದು ನಿಮ್ಮ ಜೊತೆ ಏನಪ್ಪ ಅಂದ್ರೆ ಇಲ್ಲಿ ಹೋಗ್ಬಿಡ್ತದ ಬೇಡ ನಾನು ಹೋಗ್ತೀನಿ ಅಂತಂದಾಗ ಇಲ್ಲ ರೀ ಅಜ್ಜಿ ಅಂದ್ರೆ ಏನಪ್ಪ ಅಂದ್ರೆ ಇಲ್ಲಿ ರೀ ಅಂದ ಕಣ ಒಳಗ ರೀ ಅಂತ ಏನಪ್ಪ ಪರಿಮರ್ಯಾದೆ ಕೊಟ್ಟು ಏನಪ್ಪ ಇಲ್ಲಿ ಹೇಳ್ತಿರ್ತಾರಲ್ಲ ಅದಕ್ಕೆ ಏನಪ್ಪ ರೀ ಅಂತ ಹೇಳ್ಬಾರೆ ನೀವು ಹೇಗೆ ಹೋಗುವುದಾ ನೀವು ಹೇಗೆ ಹೋಗ್ತೀರಿ ಬೇಡ ನೀವು ಹೋದ್ರೆ ಏನಪ್ಪ ಅಂದ್ರೆ ಈ ಒಂದು ಮನೆಯ ಒಂದು ಏನಪ್ಪ ಅಂತಂದ್ರೆ ಇಲ್ಲಿ ಆಸರೆ ಸಹಾರ ಅಂದ್ರೆ ಏನ್ರಿ ಇಲ್ಲಿ ಆಸರೆನ ಹೋಗ್ಬಿಡ್ತೈತಿ ಅಂದ್ರೆ ಏನಪ್ಪ ಅಂದ್ರೆ ಮನೆಗೆ ಏನಪ್ಪ ತಂದೆ ತಾಯಿಗಳು ಎರಡೂ ಏನಪ್ಪ ಆಸರೆಗಳು ಬಹಳ ಮುಖ್ಯ. ತಂದೆ ಒಂದು ಮನೆಗೆ ಏನಪ್ಪ ತಂದೆ ತಾಯಿಗಳ ಒಂದು ಎರಡು ಒಂದು ಇರುವುದು ಬಹಳ ಮುಖ್ಯವಾಗ್ತದ್ರಿ. ಇಲ್ಲಿ ಒಂದು ಮನೆ ಒಳಗಿನ ಎಲ್ಲ ಒಂದು ಕೆಲಸ ಕಾರ್ಯಗಳು ತಾಯಿ ಒಂದು ಏನಪ್ಪ ಇಲ್ಲಿ ಸಂಭಾಳಿಸ್ಕೊಂಡ್ರೆ ಮನೆ ಎಲ್ಲ ಹೊರಗಿನ ಕೆಲಸ ಕಾರ್ಯಗಳು ತಂದೆ ಏನಪ್ಪ ಇಲ್ಲಿ ಸಂಭಾಳಿಸ್ತಾರ್ರಿ. ಅದಕ್ಕಾಗಿ ಈ ಮನೆಗೆ ಒಂದು ಮನೆಗೆ ಏನಪ್ಪ ತಂದೆ ತಾಯಿ ಇಬ್ರು ಏನಪ್ಪ ಇಲ್ಲಿ ಬಹಳ ಒಂದು ಮುಖ್ಯವಾದಂತಹ ಒಂದು ಪಾತ್ರವನ್ನ ಇಲ್ಲಿ ವಹಿಸ್ತಾರ್ರಿ. ಅದಕ್ಕಾಗಿ ಏನಪ್ಪ ನೀವು ಹೋದ್ರೆ ಈ ಒಂದು ಏನಪ್ಪ ಮನೆಯ ಒಂದು ಏನಪ್ಪ ಒಂದು ಆಸರೆಯನ್ನು ಹೋಗ್ಬಿಡ್ತೈತಿ ಇಲ್ಲ ನಾನೇ ಹೋಗ್ತೀನಿ ಅಂತ ಇಬ್ರು ಏನಪ್ಪ ಇಲ್ಲಿ ಒಂದು ಮಾತುಕತೆಯನ್ನ ನಡೆಸ್ಲಿಕ್ಕತ್ತಾರ್ರಿ. ಗೊತ್ತಾಗ್ಲಿಕ್ಕತ್ತದ್ರಿ. ನೆಕ್ಸ್ಟ್ ನೋಡ್ರಿ ಲಡ್ಕಿ ಕಾತಿಯ ಈ ದೂನೋಕೆ ಮಾ ಬಾಪ್ ಕೇಕ್ ಮಾತಾಡ ಮಾತಾ ಪಿತಾ ಕೇಕ್ ಬಾತಂಗ ಸುನಕರ ಲಡ್ಕಿ ಕತೆ ಮಾ ನ ತುಮ್ ಜಾವೋಗಿ ಔರ್ ನ ಪಿತಾಜಿ ಕೋ ಜಾನೆ ದೇಗಿ ದೋಗಿ ಮೈ ಜಾವೋಗಿ ಯಹಾಂ ಪರ್ ಮಾ ಏ ಕ್ಯಾ ಹೈ ಯಹಾಂ ಪರ್ ಏ ವಿಸ್ಮಯಾದಿ ಬೋಧಕ ಚಿನ್ನ ಏ ಕ್ಯಾ ಹೈ ವಿಸ್ಮಯಾದಿ ಬೋಧಕ ಚಿನ್ನ ಔರ್ ಯಹ ಕ್ಯಾ ಹೈ ಯಹಾಂ ಪರ್ ಅಲ್ಪ ವಿರಾಮ ಚಿನ್ನ ಔರ್ ಯಹ ಪೂರ್ಣ ವಿರಾಮ ಚಿನ್ನ ಠೀಕ್ ಹೈ ನಾ ಚಿನ್ನೋ ಕೋ ಭಿ ಧ್ಯಾನ್ ರಖನಾ ಹೈ ಮಾ न तुम जाओगी और न पिताजी को जाने दोगी मैं जाऊंगी ऐसे यहाँ पर बोल रही है. और ब्राह्मणी कहती है उस बात के लिए बच्ची की एक बात को सुनकर लड़की की एक बात को सुनकर बोल रही है मेरे रहते मेरे बच्चे मरने को जाए भगवान मैंने ऐसा क्या पाप किया है
जोर से रोती है, सब रो पड़ते हैं। तभी सहसा बाहर से कुंती और भीम आते हैं। कुंती और भीम यहाँ पर आते हैं। देखो क्या है यहाँ पर कुंती के बारे में अभी मैं बताती हूँ बच्चों। तो यहाँ पर क्या लड़की बोल रही है, इन लोगों ने पकड़े क्या है यहाँ पर लड़की की बात के बातों को सुनकर ब्राह्मणी बहुत ही दुखी हो जाती है। तो मेरे रहते हुए माँ रहते हुए मेरे बच्चों को मरने के लिए जाने दिया जाए, भगवान एक ऐसा मुझको एक समय ला कर दे दिया। तो ऐसे कहकर जोर से रो पड़ती है, सब लोग रोते हैं। उसी समय पे क्या होता है यहाँ पर एक बाहर से कुंती और भीम यहाँ पर आते हैं। बच्चों समझ में आ रहा है तो यहाँ पर देखो इन नोड़ी अवन तंदे मत्तु तायियन्नु मातुगळन्नु केळि ಅವರ ಒಂದು ಮಗಳು ಎಂತ ಮಗಳು ಅಂತ ಹೇಳ್ತಾರೆ ತಂದೆ ಒಂದು ತಾಯಿ ಅವನು ನಾ ಹೋಗ್ತೀನಿ ಅಂತ ಏನಪ್ಪಾನೆ ಅವರು ಏನೇ ಹೇಳಿರ್ತಾರ ಆದ್ರೆ ಒಂದು ಮಗಳಿಗೆ ಸಾಕಾಗಿ ಹೋಗ್ತೈತಿ ನಾ ಹೋಗ್ತು ಅಂತ ಕೇಳಿ ಸಾಕಾಗಿ ಹೋಗಿ ಮಗಳು ಎಂತಪ್ಪ ಅಂದ್ರೆ ಒಂದು ತಾಯಿ ಹತ್ರ ಅಮ್ಮ ಏನಪ್ಪ ನೀನು ಹೋಗಂಗಿಲ್ಲ ನೀನು ಮತ್ತೆ ಏನಪ್ಪ ತಂದೆಗೂ ಹೋಗ್ಲಿಕ್ಕೆ ಬಿಡಂಗಿಲ್ಲ ಅದಕ್ಕಾಗಿ ನಾ ಏನ್ ಮಾಡ್ತೀನಿ ನಾನೇ ಹೋಗ್ಬಿಡ್ತೀನಿ ಹೋಗಿಬಿಡ್ತೀನಿ ಅಂತ ಏನಪ್ಪ ಇಲ್ಲಿ ಹೇಳ್ತಾಳ್ರಿ ಯಾರು ಮಗಳು ಮಗಳಿನ ಒಂದು ಮಾತನ್ನ ಕೇಳಿ ತಾಯಿ ಏನ್ ಹೇಳ್ತಾಳಪ್ಪ ಅಂದ್ರ ಅಯ್ಯೋ ನೀ ನಾ ಇರ್ತ ಕೇಳಿ ನಾ ಜೀವಂತ ಇರ್ತಾ ಕೇಳಿ ಅಪ್ಪನ ನನ್ನ ಒಂದು ಏನಪ್ಪ ಅಂದ್ರ ಮಕ್ಕಳು ಒಂದು ಸಾಹಿತಿ ನಾ ಕಳಿಸ್ಲ ಅಂದ್ರ ಹೋಗ್ಬಹುದಾ ಅಂತ ಏನಪ್ಪ ಇಲ್ಲಿ ಒಂದು ಹೇಳ್ತಾರೆ ಏನೇನಪ್ಪ ದೇವರನ್ನ ನೆನೆಸ್ಕೋತಾರೆ ಹೇ ದೇವ್ರೆ ಅಯ್ಯೋ ದೇವ್ರೆ ಈ ಒಂದು ಎಂತ ಒಂದು ಏನಪ್ಪ ಅಂದ್ರ ನಾ ಎಂತ ಪಾಪ ಮಾಡಿದ್ದಿ ನಾ ಯಾವ ಒಂದು ಪಾಪ ಮಾಡಿದ್ದಿ ಇಂಥ ಒಂದು ಸಮಯ ನನಗೆ ಬಂದು ಕೊಟ್ಟಿತ್ತಲ್ಲ ಅಂತ ಅಲ್ಲಿ ಅವರು ದೇವ್ರಿಗೆ ನೆನೆಸ್ಕೊತಾಳ್ರಿ ಬ್ರಾಹ್ಮಣಿ. ಅದಕ್ಕೆ ನಾ ಒಂದು ಇರ್ತಕ್ಕಿಲ್ಲ ಏನಪ್ಪ ನನ್ನ ಮಕ್ಕಳು ಸಾಯಲಿಕ್ಕೆ ಹೋಗ್ಬೋದಾ ಇಂಥ ಒಂದು ಯಾವನ ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ದಿ ಅಂತ ಏನಪ್ಪ ಅವರು ಆಕೆ ಅಂತ ಅಂದ್ಕೊಂಡು ಏನಪ್ಪ ಜೋರ್ಲಿ ಎಲ್ಲರೂ ಏನಪ್ಪ ಅಂದ್ರೆ ಒಂದು ಅಳ ಹತ್ಬಿಡ್ತಾರೆ. ಅವಾಗ ಏನಪ್ಪ ಒಂದು ಸಹಸ ಏನಾಗ್ತಿತ್ತಪ್ಪ ಅದನ್ನ ಇಲ್ಲಿ ಒಂದು ಹೊರಗಿನಿಂದ ಕುಂತಿ ಮತ್ತೆ ಏನಪ್ಪ ಅಂದ್ರೆ ಭೀಮ ಇಲ್ಲಿ ಪ್ರವೇಶ ಆಗ್ತಾರೆ ಅವ್ರ ಮನೆಗೆ. ಕುಂತಿ ಮತ್ತು ಭೀಮ ಅವರು ಏನಾಗ್ತಾರಪ್ಪ ಅದನ್ನ ಇಲ್ಲಿ ಬರ್ತಾರೆ ತಿಳಿಯಾಗ್ತದ್ರಿ. ನೆಕ್ಸ್ಟ್ ನೋಡ್ರಿ ಕುಂತಿ ಕಹತಿ ಹೇ ಕ್ಯಾ ಬಾತ್ ಹೇ ತುಮ್ ಸಬ್ ಕ್ಯೂ ರೋ ರಹೇ ಹೋ ಕ್ಯಾ ಬಾತ್ ಹೇ ಕ್ಯಾ ಹೇ ಯಹಾಂ ಪರ್ ರೋನೆ ಕಾ ಏಕ ಕಾರಣ ಕ್ಯಾ ಹೇ ಹಾಂ ತುಮ್ ಕಿಸ್ ಕಾರಣ ಸೇ ರೋ ರಹೇ ಹೋ ಐಸೇ ಯಹಾಂ ಪರ್ ಪೂಚ್ ರಹೀ ಹೇ ಕೌನ್ ಪೂಚ್ ರಹೀ ಹೇ ಪ್ರಶ್ನ ಪೂಚ್ ರಹೀ ಹೇ ಕುಂತಿ ಠೀಕ್ ಹೇ ಭೀಮ್ ಕಹತಾ ಹೇ ಕಹಾ ಜಾನಾ ಹೇ ತುಮ್ಹೇ ಕಹಾ ಜಾನಾ ಹೇ ತುಮ್ಹೇ ಕ್ಯಾ ವಿಪದಾ ಆ ಪಡೀ ಹೇ ಕ್ಯಾ ಕಷ್ಟ ಆ ಪಡೀ ಹೇ क्या एक तकलीफ आ पड़ी है तो कौसे एक विपदा आ पड़ी है तुम कहाँ जाना है किस लिए तुम सभी रो रहे हो ऐसे यहाँ पर क्या कर रहे इसलिए तुम सब क्यों रो रहे हो कहाँ जाना है वो कौन से एक तकलीफ आ गई है कौन सा एक कष्ट आ गया है ऐसे यहाँ पर भीम भी पूछ रहे हैं। पहले कुंती पूछती है बाद में भीम पूछ रहे हैं। किनको पूछ रहे हैं ब्राह्मण की पत्नी और ब्राह्मण के एक बच्चे को पूछ रहे हैं। कुंती कह रहे हैं अरे भाई हुआ क्या कुछ बताओ कोई नहीं बोलता उसी तरह रोते रहते हैं। अरे भाई हुआ क्या है क्या हुआ है क्या कारण है तुम रोते क्यों हो रोने का एक वजह क्या है एक कारण क्या है ऐसे यहाँ पर हुआ क्या है कुछ तो बताओ कुछ ना कुछ तो बताओ तो उसका हल हम कोई सभी मिलाकर यहाँ पर एक हल निकालेंगे परिहार करेंगे ऐसे यहाँ पर बोलने की कोशिश करते हैं। लेकिन कोई भी नहीं बोलता वहाँ पर कोई भी नहीं बोलता उसी तरह सभी लोग ब्राह्मण के सभी घर के लोग क्या कर रहे हैं रो रहे हैं। समझ में आ रहा है इसलिए यहाँ पर भीम कहता है हाँ रोना बंद करके बात बताओ। गुस्सा आता है भीम को हाँ रोना बंद करो भी बंद करके एक बात बताओ क्या बात है वह बताओ उसके बाद तुम रोते बैठना ठीक है ना ऐसे यहाँ पर भीम ಬೋಲ್ ಇಲ್ಲೋಡ್ರಿ ಇಲ್ಲಿ ಏನಾಗ್ತದ್ರಿ ಇಲ್ಲಿ ಕುಂತಿ ಏನಪ್ಪ ಅಂದ್ರೆ ಕುಂತಿ ಮತ್ತು ಭೀಮ ಏನಪ್ಪ ಅಂದ್ರೆ ಆ ಒಂದು ಬ್ರಾಹ್ಮಣನ ಒಂದು ಮನೆಗೆ ಬರ್ತಾರೆ ಬಂದ ತಕ್ಷಣ ಏನಪ್ಪ ಎಲ್ಲರೂ ಅಳತಿರ್ತಾರಲ್ಲ ಅಳುವುದನ್ನ ನೋಡಿ ಏನಪ್ಪ ಕುಂತಿ ಕಾಕ ಏನ್ ಮಾತದ ಏನಾಗಿತ್ತು ನಿಮ್ಗೆಲ್ಲರಿಗೆ ನೀವೆಲ್ಲರೂ ಯಾಕೆ ಒಂದು ಅಳಲಿಕತ್ತೀರಿ ಯಾಕೆ ದುಃಖವನ್ನ ಒಂದು ಏನಪ್ಪ ಒಂದು ಪಡ್ಲಿಕತ್ತೀರಿ ಅಂತ ಏನಪ್ಪ ಇಲ್ಲಿ ಒಂದು ಕೇಳ್ತಾಳೆ ಆ ಕೇಳಿದಾಗ ಏನಪ್ಪ ಯಾರು ಏನು ಹೇಳಿಲ್ಲ ಮತ್ತೆ ಅದರ ಹಿಂದೆ ಏನಪ್ಪ ಭೀಮನ್ ಕೇಳ್ತಾರ ಏನ್ ಕೇಳ್ತಾನ ಅಂತಂದ್ರ ಎಲ್ಲಿ ಹೋಗೋದು ಇದು ನಾನು ಎಲ್ಲಿ ಹೋಗ್ತೀನಿ ನಾನಾಗತ್ತೀರಿ
ಹೇಳಿ ಹೋಗ್ತೀನಿ ಮತ್ತು ಏನು ಕಷ್ಟ ಬಂದ ನಿಮಗೆ ಏನು ಸಮಸ್ಯೆ ಬಂದರಿ ಹಾಂ ಏನು ಸಮಸ್ಯೆ ಬಂದೈತಿ ನಿಮಗೆ ಎಲ್ಲಿ ಹೋಗೋದೈತಿ ಅನ್ನಕತ್ತೀರಿ ನೀವು ಏನಾರ ಹೇಳ್ರಿ ಅಂತ ಹೇಳಿ ಭೀಮ ಇಲ್ಲಿ ಹೇಳ್ತಾನ್ರಿ. ನೆಕ್ಸ್ಟ್ ಮತ್ತೆ ಕುಂತಿ ಮತ್ತೆ ಹೇಳ್ತಾಳ ಏನ್ಬಾರ ಅರೇ ಭಾಯಿ ಹಾಂ ಏನೋ ಭಾಯಿ ಅಂದ್ರೆ ಏನ್ಬಾರ ಅಣ್ಣನ ಬರ್ತಾನ ತಮ್ಮನ ಬರ್ತಾನ ಅರೇ ಅಣ್ಣ ಏನಾಗತ್ತೆ ಹೇಳ್ರಿ ಏನಾರ ಒಂದಿಷ್ಟು ಹೇಳಿದ್ರ ಏನಾರ ಒಂದು ಪರಿಹಾರ ಮಾಡ್ಲಿಕ್ಕೆ ಆಗ್ತದ ಆ ಒಂದು ಉದ್ದೇಶದಿಂದ ಏನಾರ ಒಂದು ಹೇಳ್ರಿ ಯಾವ ಮಾತೈತಿ ಹೇಳ್ರಿ ನೀವು ಯಾವ ಕಳಾಗತ್ರಿ ಅದಕ್ಕೆ ಅನ್ನಾರ ಹೇಳ್ರಿ ಅಣ್ಣುವಂತ ಒಂದು ಮಾತನ್ನ ಇಲ್ಲಿ ಕೇಳಿದಾಗ ಯಾರು ಏನು ಹೇಳಂಗಿಲ್ರಿ ಮತ್ತೆ ಅದೇ ರೀತಿಯಾಗಿ ಅಳ್ಕೋತನ ಏನ್ಪಂದ್ರ ಅವರು ಇರ್ತಾರೆ ಅನ್ಕೋ ಅಳ್ಕೋತನ ಇದ್ದು ಬಿಡ್ತಾರೆ ಅಳಕತ್ತು ಬಿಡ್ತಾರೆ. ನೆಕ್ಸ್ಟ್ ನೋಡ್ರಿ ಏನಾಗತ್ತೈತಿ ತಿಳಿಲಿಕ್ಕಂತದ್ರಿ ಯಾವುದೇ ಒಂದು ಸಮಸ್ಯೆ ಬಂದ್ರೆ ಏನ್ಪಂದ್ರೆ ನೀವು ಕಾಲ್ ಮಾಡ್ರಿ ಕೇಳಿ. ಓಕೆ ब्राह्मण कहता है क्या कहता है बात क्या है मेरा भाग्य फूट गया बात क्या है मेरा भाग्य फूट गया इससे कहता रहा चल इस एक चक्र नगरी को छोड़कर कहीं और चली पर यह तो यहीं की मिट्टी में ऐसा रम गई कि जाने का नाम नहीं लेती मेरा तो बुलावा आ गया. बात क्या बात बताऊं मैं बहन बात क्या है मेरा तो नसीब ही खराब है मेरा तो नसीब ही खराब है भाग्य ही फूट गया है. तो इससे मैं कहता ना मेरी पत्नी से मैं बहुत एक बार समझाता रहा क्या समझाता रहा यह एक चक्र नगरी को छोड़कर दूसरी ओर दूसरे गांव को हम चले जाएंगे ऐसे समझाता रहा बार बार बोलता रहा लेकिन यह मानती ही नहीं एक चक्र नगरी को छोड़कर नहीं चलती वहां पर ऐसे इस एक गांव में ऐसे एक रम गई है तो रम गई है यानी ऐसे ही मिल गई है इसमें एक चक्र नगरी में उतना लगाव हो चुका है उसको तो नाम ही जाने का नाम ही नहीं लेती इसीलिए आज मेरा बुलावा यहाँ पर आ गया ऐसे यहाँ पर ब्राह्मण बोल रहा है. किनको बोल रहा है यहाँ पर कुंती और भीम को भूमि के सामने बोल रहा है बच्चों. ठीक है तो इसका एक कन्नड़ में क्या अर्थ आता है ನೋಡ್ರಿ ಇಲ್ಲಿ ಒಂದು ಬ್ರಾಹ್ಮಣ ಹೇಳ್ತಾನ್ರಿ ಇಷ್ಟ ಒಂದು ಏನ್ಪದ ಮೇಲಿನ ಮೇಲೆ ಕೇಳಿದಾಗ ಏನ್ ಮಾತೈತಿ ಏನ ಎದಕ್ಕಳಾಗುತ್ತೆ ಏನ್ ಕಾರಣ ಐತಿ ಹೇಳ್ರಿ ನೀವು ಎಲ್ಲಿ ಹೋಗುದೈತಿ ಹೇಳ್ರಿ ಏನ್ ಕಷ್ಟ ಬಂದದ ಏನ್ ಸಮಸ್ಯೆ ಬಂದದ ಅನ್ನುವಂತ ಹೇಳ್ರಿ ಅಂತಂದಾಗ ಬ್ರಾಹ್ಮಣ ಹೇಳ್ತಾನ್ರಿ ಏನ್ ಹೇಳ್ತಾನ ಏನಂತ ಏನಂತ ಹೇಳಿ ನಾನು ನಾ ಯಾವ ಮಾತಂತ ಹೇಳಿ ನನ್ನ ಒಂದು ಏನ್ಪ ಹಣೆಬರಣ ಸುಮಾರೈತಿ ಹಣೆಬರಣ ಏನ್ಪದ ಇಲ್ಲಿ ಭಾಗ್ಯ ಫುಟ್ ಗಯ ಅಂದ್ರೆ ಹಣೆಬರ ಕೆಟ್ಟ ಸುಮಾರ ಕೆಟ್ಟದಾಗೈತಿ ಏನ್ಪದ ಈ ಒಂದು ಏನ್ಪದ ಬ್ರಾಹ್ಮಣಿಗೆ ನನ್ನ ಒಂದು ಹೆಣತಿಗೆ ನಾನು ಎಷ್ಟೋ ಸಲ ಹೇಳಲಿಕ್ಕೆ ಪ್ರಯತ್ನ ಪಟ್ಟೆ ಎಷ್ಟೋ ಸಲ ನಾನು ಹೇಳಿದೆ ಈ ಒಂದು ಏಕಚಕ್ರ ನಗರಿಯನ್ನು ನಾವು ಬಿಟ್ಟು ಹೋಗೋಣ ಬೇರೆ ಊರಿಗೆ ಹೋಗೋಣ ಅಂತ ಎಷ್ಟೋ ನಾನು ಏನ್ಪಾದ್ರೆ ಇಲ್ಲಿ ತೀರಿಸಿ ಒಂದು ಹೋಗ್ಲಿಕ್ಕೆ ಏನ್ಪದ ಒಂದು ಪ್ರಯತ್ನ ತೀರಿಸಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಆ ಒಂದು ಆಕೆ ಏನ್ಪಾದ್ರೆ ಈ ಒಂದು ಏಕಚಕ್ರ ನಗರಿಯ ಒಂದು ಮಣ್ಣಿನಲ್ಲಿ ಏನ್ಪದ ಅಷ್ಟು ಒಂದು ಏನ್ಪಾದ್ರೆ ಒಂದು ಅಪ್ರಿಯಳಾಗ್ಬಿಟ್ಟಾಳ ಅಷ್ಟು ಒಂದು ಮಗ್ನಾಗ್ಬಿಟ್ಟಾಳ ಅಷ್ಟು ಒಂದು ಏನ್ಪಾತ್ರ ಅವರಿಗೆ ಒಂದು ಅನನ್ಯವಾದಂಥ ಒಂದು ಏನ್ಪಾತ್ರ ಪ್ರೀತಿ ಏನ್ಪದ ಇಲ್ಲಿ ಇದೇ ಒಂದು ಊರಿನಲ್ಲಿ ಆಕೆಗೆ ಆಗ್ಬಿಟ್ಟೈತಿ ಆಕೆ ಹೋಗುವ ಒಂದು ಮಾತೇ ಏನ್ಪದ ಮಾಡು ಒಂದು ತೆಗೆಯೋಲ್ಲ ಅದಕ್ಕಾಗಿ ಏನ್ಪದ ಈಗ ನನಗೆ ಏನ್ಪಾತ್ರ ನನಗೆ ಈಗ ಒಂದು ಏನ್ಪದ ಆಮಂತ್ರಣ ಬಂದದ ಗುಲಾಬಾಯ ಏನ್ಪಾಯಿ ಆಮಂತ್ರಣ ನನಗೆ ಒಂದು ಹೋಗುವಂಥ ಆಮಂತ್ರಣ ಬಂದದ ಅನ್ನುವಂಥದ್ದು ಆ ಒಂದು ಬ್ರಾಹ್ಮಣ ಈ ಒಂದು ಕುಂತಿ ಮತ್ತು ಪುತ್ರ ಕುಂತಿ ಮತ್ತು ಭೀಮನಿಗೆ ಹೇಳ್ತಾರೆ ಹೌದ್ರಿ. ನೆಕ್ಸ್ಟ್ ನೋಡ್ರಿ ಕುಂತಿ ಕಾಕಿ ಕಹಾ ಸೆ ಬುಲಾವಾ ಆ ಗಯಾ ಕಹಾ ಸೆ ಬುಲಾವಾ ಆ ಗಯಾ ಕುಚ್ ಬತಾವೋ ತೋ ತುಮ್ಹೆ ಕ್ಯಾ ದುಃಖ ಹೈ ಹಮ್ ಕುಚ್ ನ ಕುಚ್ ಜರೂರ್ ಕರೆಂಗೆ ಕಹಾ ಸೆ ಬುಲಾವಾ ಆ ಗಯಾ ಹೈ ಕಹಾ ಕಹಾ ಸೆ ಏಕ ಆಮಂತ್ರಣ ಆ ಗಯಾ ಹೈ ಕಹಾ ಸೆ ಏಕ ಆಮಂತ್ರಣ ಆ ಗಯಾ ಹೈ ತುಮ್ ಕಹಾ ಜಾನಾ ಹೈ ಕುಚ್ ತೋ ಬತಾವೋ ಹಮ್ ಕುಚ್ ನ ಕುಚ್ ಜರೂರ್ ಕರೆಂಗೆ हम कुछ ना कुछ जरूर एक हल ढूंढ कर निकालेंगे ऐसे यहाँ पर कुंती बोल रही है. यहाँ पर क्या कहती है तो ब्राह्मण कहता है उस बात के लिए हाय बहन तुम हमारे अतिथि हो अतिथि को अपने दुख से दुख दुखी नहीं करना चाहिए तुम हमारे अतिथि हो तो यहाँ पर दुखी नहीं बना हमारे अतिथि को दुखी नहीं बनाना है ऐसे यहाँ पर बोल रहा है. समझ में आ रहा है बच्चों तुम हमारे अतिथि हो हमारे गेस्ट हो तो हमारे दुख तुम्हारे
तुम्हारे सामने बोलकर तुम्हें भी दुखी बनाना नहीं चाहता हूँ मैं, ऐसे यहाँ पर कुंती को ब्राह्मण बोल रहा है बच्चों, ठीक है। ಕುಂತಿ ಹೇಳ್ತಾಳೆ ಆ ಬಂದು ಏನಪ್ಪ ನೀನು ಏನಿದ್ರೆ ಆಮಂತ್ರಣ ಬಂದತಿ, ನೀ ಎಲ್ಲಿ ಹೋಗೋದಿ, ಆ ಯಾರು ನಿನಗೆ ಏನಪ್ಪ ಆಮಂತ್ರಣ ಕೊಟ್ಟು ಕಳ್ಸಾರ, ಎಲ್ಲಿಗೆ ನೀ ಹೋಗೋದಿ ಅಂತ ಇಲ್ಲಿ ಕೇಳಿದಾಗ ಏನಾರ ಒಂದು ಹೇಳು, ಆ ನಿನ್ನ ಒಂದು ದುಃಖಕ್ಕೆ ಕಾರಣ ಏನು ಹೇಳು, ನಾವು ಏನೆಲ್ಲ ಒಂದಲ್ಲ ಒಂದು ಏನಪ್ಪ ಏನೆಲ್ಲ ಒಂದು ಅವಶ್ಯವಾಗಿ ಏನಾರ ಒಂದು ಏನಪ್ಪ ಪರಿಹಾರವನ್ನ ಏನಾರ ಒಂದು ನಾವು ಮಾಡ್ತೀವಿ ಅಂತ ಇಲ್ಲಿ ಕುಂತಿ ಹೇಳಿದಾಗ ಬ್ರಾಹ್ಮಣ ಹೇಳ್ತಾನ್ರಿ, ಏನ್ ಹೇಳ್ತಾರಪ್ಪ ಅಂದ್ರ ಆ ಒಂದು ಅಯ್ಯೋ ಒಂದು ತಂಗಿ, ಅಯ್ಯೋ ಒಂದು ತಂಗಿ ಅಥವಾ ಅಕ್ಕ ಎರಡು ಬರ್ತವ್ರಿ ಇಲ್ಲಿ, ಹೌದಾ, ಒಂದು ಅಯ್ಯೋ ತಂಗಿ ಏನಪ್ಪ ನೀನು ನಮ್ಮ ಒಂದು ಅತಿಥಿ, ನನ್ನ ಒಂದು ನಮ್ಮ ಮನೆಗೆ ಬಂದಂತ ಒಂದು ಅತಿಥಿ ಗೆಸ್ಟ್, ಆ ಅತಿಥಿಗೆ ನಮ್ಮ ಒಂದು ದುಃಖವನ್ನು ಹೇಳಿ ನಿಮಗೆ ದುಃಖ ಮಾಡುವಂತ ಒಂದು ಏನಪ್ಪ ಮಾಡುವುದು ನನಗೇನಪ್ಪ ಒಂದು ಒಳ್ಳೆಯದನ್ಸಲ್ಲ, ದುಃಖಿ ನಹಿ ಕರ್ನಾ ಚಾಯೆ ಅಂದ್ರೆ ಏನಿಲ್ಲ, ನಾನು ನಮ್ಮ ದುಃಖವನ್ನು ನಿಮಗೆ ನಿಮ್ಮ ಮುಂದೆ ಹೇಳಿ ನಿಮಗೂ ದುಃಖಿಯನ್ನ ಮಾಡುವುದು ನನಗೆ ಒಂದು ಒಳ್ಳೆಯದನ್ಸಂಗಿಲ್ಲ, ಚಲೋ ಅನ್ಸಂಗಿಲ್ಲ ಅಂತ ಹೇಳಿದ್ರೆ ಅವರು ಏನಪ್ಪ ಇಲ್ಲಿ ಹೇಳ್ತಾರೆ, ಯಾರು ಬ್ರಾಹ್ಮಣ ಹೇಳ್ತಾರೆ ಕೇಳಂತದ್ರಿ, ಈ ಯಹಾಂ ತಕ ಕ್ಯಾ ಕರ್, ಯಹಾಂ ತಕ ಕ್ಯಾ ಹೈ ಯಹಾಂ ಪರ್, ಯಹಾಂ ಏಕ ಕ್ಯಾ ಹೈ ಪಾಠ, ಯಹಾಂ ತಕ ಆಜ್ ಕಾ ಏಕ ಕ್ಲಾಸ್ ಮೈ ಖತಮ್ ಕರ್ತಿ ಹೂ ಬಚ್ಚೋ, ತೋ ಯಹಾಂ ಸೇ ಪಹಲೆ ಸೇ ಲೇಕರ್ ಮಂಚ ಸೇ ಲೇಕರ್ ಕ್ಯಾ ಹೈ ಪಹಲಾ ದೃಶ್ಯ ಮೇ ಕ್ಯಾ ಹೈ ಯಹಾಂ ಪರ್, ಯಹಾಂ ತಕ ಕ್ಯಾ ಹೈ ಕಿತ್ನಾ ಪಾಠ ಹೋ ಗಯಾ ಹೈ ನಾ ಉತ್ನಾ ಪಾಠ ಪಢೋ ಔರ್ ಬಾಯ दूसरा भी, दूसरा भाग भी यहाँ पर पूर्ण पाठ पढ़ो, हाँ पढ़कर यहाँ मैं कितना समझा हूँ ना, उसमें क्या करो प्रश्न, अलग अलग प्रश्न निकालने की कोशिश करो बच्चों। तो आज का क्लास मैं यहाँ यहीं पर ही खत्म करती हूँ, अगले क्लास में दूसरे क्लास में मैं इसका फिर से अगला भाग मैं लेकर आपके सामने हाजिर हो जाऊंगी बच्चों, ठीक है। तो ಇಲ್ಲವ್ರಿ ಇಲ್ಲಿಗೆ ಏನು ಪಾತ್ರ ಈ ಒಂದು ಪಠಣ ಈ ಒಂದು ಭಾಗಕ್ಕೆ ಏನ್ಪನ್ನ ಇಲ್ಲಿಗೆ ನಾನು ಒಂದು ಕ್ಲಾಸನ್ನು ಒಂದು ಮುಕ್ತಾಯಗೊಳಿಸ್ತೀನಿ ಮಕ್ಕಳೇ, ಈ ಎಷ್ಟು ಪಾಠ ಆಗಿದ್ದಲ್ಲ ಆ ಪಾಠದ ಮೇಲೆ ಒಂದು ಬೇರೆ ಬೇರೆ ಆದಂಥ ಒಂದು ಪ್ರಶ್ನೆಗಳಂತ ನೀವು ಉತ್ತರವನ್ನು ಬರೀಲಿಕ್ಕೆ ನೀವು ಏನು ಮಾಡಿರಿ ಪ್ರಯತ್ನ ಮಾಡಿ, ಓಕೆ, ಎಲ್ಲರಿಗೂ ಧನ್ಯವಾದಗಳು.